ವೀಕ್ಷಕರೇ ನಮಸ್ಕಾರ, ಹಾಗೂ ಶ್ರೀಕಾಂತ್ ಕನ್ನಡ ಚಾನೆಲ್ಗೆ ಸುಸ್ವಾಗತ. ವೀಕ್ಷಕರೇ, ಸಾಮಾನ್ಯವಾಗಿ ಪ್ರತಿ ತಿಂಗಳು ನಮಗೆ ಒಂದು ಪೂರ್ಣಿಮೆ ಹಾಗೂ ಒಂದು ಅಮಾವಾಸ್ಯೆ ನೋಡುವಂಥ ಸಂದರ್ಭ ಸಿಗುತ್ತೆ. ಆದರೆ ಈ ಸಲ ನೀವು ಕ್ಯಾಲೆಂಡರಲ್ಲಿ ನೋಡಿದ್ರೆ ಭಾದ್ರಪದ ಮಾಸದಲ್ಲಿ ಎರಡು ಅಮಾವಾಸ್ಯೆ ಇದೆ. ಅದರಲ್ಲಿ ಮೊದಲನೇ ದಿನದ ಅಮಾವಾಸ್ಯೆ ಬಂದು ಪಿತೋರಿ ಅಮಾವಾಸ್ಯೆ. ಇವತ್ತಿನ ದಿನ ಆ ದಿನದ ಬಗ್ಗೆ ಅಥವಾ ಆ ದಿನದ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ಹಾಂ, ನೀವಷ್ಟೇ ಅಲ್ಲ, ನಿಮ್ಮ ಸಂಬಂಧಿಕರಿಗೂ ತಿಳಿಬೇಕು. ಅದಕ್ಕೋಸ್ಕರ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಹಾಗಾದರೆ ಪಿತೋರಿ ಅಮಾವಾಸ್ಯದ ಬಗ್ಗೆ ತಿಳ್ಕೊಳ್ಳೋಣ. ಪುರಾಣದ ಪ್ರಕಾರ ಒಂದು ಸಂಸಾರದಲ್ಲಿ ಏಳು ಜನ ಅಣ್ಣ ತಮ್ಮದಿರು ಇರ್ತಾರೆ. ಇವ್ರ ಮನೆಯಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ, ಹಾಗೂ ಎಲ್ಲ ಅಣ್ಣ ತಮ್ಮಂದಿರಿಗೆ ಮಕ್ಕಳಿರ್ತಾರೆ. ಹಿರಿಯರು ಹೇಳಿದ ಪ್ರಕಾರ ಈ ಏಳು ಜನ ಅಣ್ಣ ತಮ್ಮಂದಿರ ಹೆಂಡತಿಯರು ತಮ್ಮ ಮಕ್ಕಳಿಗೋಸ್ಕರ ಅಮಾವಾಸ್ಯೆ ವ್ರತ ಮಾಡ್ತಾ ಇದ್ದಾರೆ. ಮುಖ್ಯ ಕಾರಣ ಏನು ಅಂದರೆ, ಈ ವ್ರತ ಮಾಡೋದಕ್ಕೆ ತಮ್ಮ ಮಕ್ಕಳಿಗೆ ಅಥವಾ ತಮ್ಮ ಮಗನಿಗೆ ಯಾವುದೇ ರೀತಿ ತೊಂದರೆ ಆಗದೆ ದೀರ್ಘಾಯುಷವಾಗಿರಲಿ ಅಂತ ಈ ವ್ರತವನ್ನು ಮಾಡ್ತಾರೆ. ಹೀಗಿರ್ಬೇಕಾದ್ರೆ ಅಮಾವಾಸ್ಯೆ ಬಂದಾಗ ದೊಡ್ಡ ಸೊಸೆ ಮಾತ್ರ ಈ ವ್ರತನ ಇಟ್ಕೋತಾಳೆ. ಆದರೆ ದುರಾದೃಷ್ಟವಾದ ಮೊದಲನೇ ವರ್ಷದಲ್ಲಿ ಈ ವ್ರತ ಮಾಡಬೇಕಾದ್ರೆ ಆ ಮೊದಲನೇ ಹೆಂಡತಿಯ ಮಗು ಸತ್ತೋಗುತ್ತೆ. ಹೀಗಿರಬೇಕಾದ್ರೆ ಮತ್ತೊಂದು ಎರಡನೇ ಸೊಸೆ ವ್ರತ ಮಾಡಿದ್ರೆ ಅವರ ಮಗನೂ ಕೂಡ ಸತ್ತೋಗ್ತಾನೆ. ಹೀಗೆ ಕ್ರಮೇಣವಾಗಿ ಪ್ರತಿ ವರ್ಷದಂತೆ ಏಳು ಜನ ತಾಯಂದಿರ ಮಕ್ಕಳು, ಏಳು ಮಕ್ಕಳು ಸತ್ತೋಗ್ತಾರೆ. ಆದರೆ ವಿಶೇಷತೆ ಏನು ಅಂದರೆ, ದೊಡ್ಡ ಸೊಸೆ ಮಾಡಿದಂಥ ವ್ರತ ಮಾಡಿದ್ದಕ್ಕೆ ಮಗ ಸತ್ತೋಗಿರೋದನ್ನ ಯಾರಿಗೂ ತಿಳಿಸಿರೋದಿಲ್ಲ. ಹೀಗಿದಿರಬೇಕಾದ್ರೆ ಗ್ರಾಮ ದೇವತೆ ಪೋಲೆರಮ್ಮ ಊರಿನವ್ರನ್ನ ರಕ್ಷಣೆ ಮಾಡಬೇಕು ಅಂತ ಅಲ್ಲಿ ನೆಲೆಸಿರ್ತಾಳೆ. ಆಗ ಪೋಲೆರಮ್ಮ ದೇವಿ ಈ ದುಃಖ ತಪ್ತಳಾದ ಮೊದಲನೇ ಸೊಸೆ ಮುಖ ನೋಡಿ ತುಂಬ ನೋವಾಗುತ್ತೆ, ಏನು ಕಾರಣ ಅಂತ ಕೂಡ ಕೇಳ್ತಾಳೆ. ಹೀಗಿರ್ಬೇಕಾದ್ರೆ ತಕ್ಷಣ ದೊಡ್ಡ ಸೊಸೆ ಹೇಳ್ತಾಳೆ, ತನ್ನ ಮಗ ಸತ್ತೋಗಿದ್ದಾನೆ ವ್ರತ ಮಾಡಿದ್ದಕ್ಕೋಸ್ಕರ, ನಾನೇನು ಮಾಡಲಿ, ನನಗೇನಾದರೂ ಒಂದು ಸಹಾಯ ಮಾಡಿ ಅಥವಾ ಉಪಕಾರ ಮಾಡಿ ಅಂತ ಕೇಳ್ಕೊತಾಳೆ. ಈ ಕೇಳ್ಕೊಂಡಾಗ ಪೋಲೆರಮ್ಮ ದೊಡ್ಡ ಸೊಸೆಗೆ ಹೇಳ್ತಾಳೆ, ಯಾವ ಜಾಗದಲ್ಲಿ ನಿಮ್ಮ ಎಲ್ಲ ಮಕ್ಕಳ ಸಂಸ್ಕಾರ ಆಗಿದೆ ಆ ಜಾಗದಲ್ಲಿ ಅರ್ಶನವನ್ನು ಚೆಲ್ವ ಅಂತ ಹೇಳ್ತಾಳೆ. ಇದಕ್ಕೆ ಒಪ್ಕೊಂಡಂಥ ದೊಡ್ಡ ಸೊಸೆ ಎಲ್ಲ ಜಾಗದಲ್ಲೂ ಅರ್ಶನ ಹಾಕಿ ಮನೆಗೆ ಬಂದು ನೋಡಿದ್ರೆ ಅವರ ಸತ್ತಿರ ಏಳು ಜನ ಅಣ್ಣ ತಮ್ಮಂದಿರ ಮಕ್ಕಳುಗಳು ಬದುಕಿರ್ತಾರೆ. ಆವಾಗಿನಿಂದ ಈ ಪಿತೋರಿ ಅಮಾವಾಸ್ಯೆ ಮಾಡೋದಕ್ಕೆ ಶುರು ಮಾಡ್ಕೋತಾರೆ. ಅಂದರೆ ಎಲ್ಲ ತಾಯಂದರು ಪಿತೋರಿ ಅಮಾವಾಸ್ಯೆ ಎಂದು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯ ಹಾಗೂ ದೀರ್ಘಾಯುಷಿಗಾಗಿ ಈ ವ್ರತವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಈ ದಿನನ ಉತ್ತರ ಭಾರತದಲ್ಲಿ ಪಿತೋರಿ ಅಮಾವಾಸ್ಯೆ ಅಂತ ಆಚರಣೆ ಮಾಡಿದ್ರೆ ವ್ರತ, ದಕ್ಷಿಣ ಭಾರತದಲ್ಲಿ ಪೋಲಾಲ ಅಮಾವಾಸ್ಯೆ ಅಂತ ಆಚರಣೆ ಮಾಡ್ತಾರೆ. ಇನ್ನು ನಿಮ್ಮಲ್ಲಿ ಯಾರಿಗಾದ್ರೂ ಈ ವ್ರತ ಮಾಡಬೇಕು ಅನ್ನೋ ಆಸೆ ಇದ್ದರೆ ವ್ರತ ಮಾಡೋರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡಬೇಕು. ಅಷ್ಟಲ್ಲದೆ ದಿನದ ಕೊನೆಯಲ್ಲಿ ದೇವ್ರಿಗೆ ಭೋಗ ಇಟ್ಟು ಬ್ರಾಹ್ಮಣರಿಗೆ ಊಟ ಹಾಕಿ ಅವರು ಕೂಡ ಪ್ರಸಾದವನ್ನು ಸ್ವೀಕರಿಸಬೇಕಾಗ್ತದೆ. ಈ ಕಾರಣದಿಂದಾಗಿ ನಾವು ಭಾದ್ರಪದ ಮಾಸದಲ್ಲಿ ಎರಡು ಅಮಾವಾಸ್ಯೆ ನೋಡ್ಬೋದು. ಒಂದು ಪೋಲಾಲ ಅಮಾವಾಸ್ಯೆ ಅಥವಾ ಪಿತೋರ ಅಮಾವಾಸ್ಯೆ ಅಂತ ಕರೀತಾರೆ. ವೀಕ್ಷಕರೇ, ತಮ್ಮ ಮಕ್ಕಳ ದೀರ್ಘಾಯುಷಿಗೋಸ್ಕರ ತಾಯಂದರು ಮಾಡುವಂಥ ಈ ಅಮಾವಾಸ್ಯೆ ವ್ರತ ಅಥವಾ ಪೋಲಾಲ ಅಮಾವಾಸ್ಯೆ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.